Bye-bye.
ಕಡಕ್ ಮಾಡತ ತಳಿಪ್ಪ ಅಪ್ಪ ಏನ ಏನತ್ಯ ಏನಾಯ್ತಪ್ಪ ಏನ್ ಬೇಕ ನಿನಗೆ ಗಂಡನೇ ಅದಕ್ಕ ಹುಡುಗಿ ಬಾಳ ಚಂದ ಮಾತಾಡಿ ಏನ್ ಮಾಡ್ಯಾರು ಬಾಳ ಚಂದ ಜನಪದ ಅಂದ ಬಾಳ ಚಂದ ಗದ್ದೆ ಮಾಡದ ಗುಬ್ಬಿ ಎದಿಸಿ ಅದಕ್ಕೆ ಹೋಗಿಬಿಟ್ಟವತ್ತಮ್ಮ ಎಲ್ಲಗಾರು ಅದಕ್ಕೆ ಬಲ್ಲೋರಂತವ್ರು ಜ್ಞಾನಿಗಳಾದಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ ಏನಂತಾರ ಮಾತ ಸಜ್ಜನರ ಸಂಘವದು ಹೆಜ್ಜೆನು ಸವಿದಂತೆ ಸಜ್ಜನರ ಸಂಘವದು ಹೆಜ್ಜೆನು ಸವಿದಂತೆ ದುರ್ಜನರ ಸಂಘವದು ಬಚ್ಚಲ ರಜ್ಜಿನಂತೆ ಇದು ಸರ್ವಜ್ಞ ಹೌದು ಇದೇ ಮಾತು ಯಾಕೆ ಇದ್ರ ಅರ್ಜನದ ನಾವು ಸಂಘ ಮಾಡಿದ್ರೆ ಎಂಥವ್ರ ಸಂಘ ಮಾಡಬೇಕು ಅಲ್ಲಿ ಕುಂತಾನಲ್ಲ ಕಾಕ ಅಂತ ಅದಕ್ಕೇನಾತು ಬುದ್ಧಿವಂತರದು ಜ್ಞಾನಿಗಳದು ಸಂಘ ಮಾಡಿದಪ್ಪ ಅಂತಂದ್ರ ಏನಕ್ಕತ್ತಿ ಅವ್ರ ಹಂತಲಿ ಜ್ಞಾನ ಅವರ ವಿಷಯ ನಮಗೆ ತಿಳಿತದ ತಿಳಿತತ್ತಿ ಇಂತ ನಾಲ್ಕು ಜನರಾಗ ನಿಂತು ಮಾತಾಡಕ್ ಬರ್ತದ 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 ಅದ ನಾವು ದುಷ್ಟರ ಸಂಘ ಮಾಡಿದ್ವಿ ಅಂದ್ರ ಏನಕ್ಕತ್ತಿ ಹಣ ತಿನ್ನು ಬೇರೆ ಕಲ್ಲು ತಿನ್ನುವಂತ ಪರಿಸ್ಥಿತಿ ಬರ್ತದ ಕಲ್ಲು ತಿನ್ನು ಪರಿಸ್ಥಿತಿ ಬರ್ತದೆ ಅದಕ್ಕಪ್ಪಮ್ಮ ಈ ಹುಡುಗಿ ನೋಡತ್ತೆ ಒಂದು ಮಾತು ಹೆಂಗ್ ಹೇಳ್ತಾರು ಹೊಟ್ಟೆ ಗೆಚ್ಚಕೊಂಡ್ರಪ್ಪ ನೀವು ಹೊಟ್ಟೆ ಒಂದು ಬರೀ ಇಟ್ಕೊಂಡು ನಿನ್ ಕೇಳಗನ ಅದಕ್ಕ ಇಂತ ಮಾಲಶ್ರೀ ಅಂತವ್ರು ನೋಡೋದ್ ಬರ್ತಾರ ಹೆಂಗ ಹೆಂಗ್ ಬರ್ತಾರು ಗಂಡನ ಮೇಲೆ ಸ್ನೇಹ ಇಲ್ಲದ ಹೆಂಡತಿ ಲಿಂಗದ ಮೇಲೆ ನಿಶ್ಚಯ ಇಲ್ಲದ ಭಕ್ತ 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 ಇಬ್ಬರನ್ನು ಶಿವ ಶಿವ ಹೋದರೇನು ಶಿವ ಶಿವ ಅಂತ ಮೂರಿಗಿಂತ ಕಟ್ಟಿಗೆ ತಂದು ಶಿವ ಶಿವ ಅಂತ
जनपद नमु बहु चंद मुर्ग ना नंगी अद्रेवन सावित्री ಹುಚ್ಚಿಕೊಂಡು ನೋಡ ಸಂಸಾರ ಮಾಡ್ಯಾರಂತೆ ಹಂಗ ನಮಗೂ ಮಾಡ್ತಾರೆ ಕೀರ್ತಿ ಉಳ್ದೈತಂತೆ ಏನ ನಿಮ್ಮ ಅಪ್ಪ ಯಾರು ಮಾಡ್ಯಾರ ಅಂತ ಕೇಳಿದ್ರವರು ನಮಗೆ ಹುಚ್ಚಿಕೊಂಡು ಹುಚ್ಚಿ ಅಂತ ಕೂಡ ಸಂಸಾರ ಮಾಡುವಂತದ್ದು ಏನು ಕೊಳೆ ಬಿದ್ದಿಲ್ಲ ನಮಗೂ ನಿಮ್ಮ ಅಂತ ಹುಚ್ಚ ಹುಡುಗಿಯರ್ ನಾವು ಕೊಳೆ ಇಲ್ಲ ನಿನ್ನ ಅಪ್ಪ ಸಾವಿರ ಜನ ಬರ್ತೀವಿ ನಾವ ಹೌದೌದು ಅಷ್ಟು ಕೆಪಾಸಿಟಿ ಐತ ಮತ್ತೆ ನಿಮ್ಮದ ನಾ ಮಾಡ್ಕೊಂಡು ಕಂಡ್ರ ಹೆಂಗ ಸುಮ್ಮನೆ ವರ್ಕ್ ಇರ್ಲಿ ಉದ್ದ ಇರ್ಲಿ ಗಿಡ್ಡ ಇರ್ಲಿ ಕರಗಣ ಇರ್ಲಿ ಜನರು ನಮ್ಮ ಸೋಮಣ್ಣಂಗ ಇರ್ಲಿ ಅವನು ಆಗಬೇಕು ನೀವು ಒಟ್ಟ ಸಾಯಿಪಟ್ಟ ಅವನು ಜೋಡಿನ ಬಾಳೆ ಮಾಡ್ಬೇಕು ನೀವು ಮಾಡ್ಬೇಕು ಮಾಡ್ಬೇಕು ಅದಕ್ಕೆ ಆಹಾ ಹುಡುಗಿ ಇನ್ನೊಂದು ಮಾತು ಬಾಳೆ ಚಂದ ಮಾತಾಡಿ ಜನಪದ ಅಂತಮ್ಮ ಏನಂತಂದ್ರು ಬಾಳೆ ಚಂದ ಜನಪದ ಅಂತ ಬಾಳೆ ಚಂದ ಅಂತ ಆಳಕ್ಕಿ ಏನಂತಂದ್ರು ರಾಧನ ಬಿಟ್ಟು ಏನು ಬರ್ದಲಿಕ್ಕೆ ಮತ್ತೆ ಒಟ್ಟ ಬರಂಗಿಲ್ಲನ ಹೆಣ್ಣಿನ ಜನಪದ ಗಂಡಿನ ಜನಪದ ಇದ್ದಿದ್ದು ಹೆಣ್ಣಿನ ಜನಪದ ಮಾಡುದು ಹೆಣ್ಣಿನ ಜನಪದ ಇದ್ದಿದ್ದು ಗಂಡಿನ ಜನಪದ ಮಾಡುದು ಈಗ ಅವ್ರಿಗೆ ವಾಟರ್ ಸುಮ್ಮನೆ ಕುಡ್ಸೋದೇನ ಅದಕ್ಕೆ ಏನ್ ಹಾಡಿಯೋ ಗೊತ್ತೈತನ ಏನಂತಂದ್ರು ಬರಿಯಪ್ಪ ನಿನ್ನ ಮರಿ ಅಂತ ಏನೋ ಹಾಡ್ಯಾರತ್ತಮ್ಮ ಹಾಡ್ಯಾರ ಹಾಡ್ಯಾರ ರೊಟ್ಟ ಅದಕ್ಕ ಆಚೆ ಕಡೆ ಹುಡುಗಿ ನೋಡತ್ತೆ ಹೆಂಗ ಜನಪದ ಹೆಂಗ್ ಬರ್ತದ ಜನಪದ ನಿಮಗ ಒಂದರ ಹಾಡು ತೋರ್ಸವ ನೀ ಹಾಡಿದ ಸಮಯಕ್ಕೆ ನೆನಪುಡಿಯೋನು ನಮಗ ಆಡ್ತಾರ ಅವ್ರಿ ನಿಮ್ ವ್ಯಾಪಾರಕ್ಕ ಬೆಳಿಗ್ಗೆ ಹೋಗಿ ಆಡ್ತಾರಲ್ಲೇ ಮನ್ಯಾಗ ಆಕೆ ಹಾಡೋ ಏನ್ ಗೊತ್ತೈತಾರ ಪಲಸರ್ ಗಾಡಿ ಮಲಗ್ತಿ ಆ ಮಲಗ್ತಿ ಗಾಡಿ ಅಂತ ಮನೆ ಮುರಿದ್ರೆ ಹಬಲೂರು ಹಾಡ ಅಂತ ನನ್ನ ಹೇಳಯ್ಯ ಕೈ ಬಗದು ಹುಡುಗಿ ಹಾಡಿದ್ ನೋಡಿ ಇನ್ನೊಂದು ಜನಪದ ಹೆಂಗ ಹೆಂಗ್ ಬರ್ತದ ಇನ್ನೊಂದ್ ಜನಪದ ಅದನ್ನ ಏನೇನೋ ಬೇರೆ ಬೇರೆ ಹಾಡ್ಯಾಳ ಒಟ್ಟವ್ರೆಲ್ಲ ಒಟ್ಟೆ ಎಲ್ಲ ಕೂಡಿ ಕಲಿಸಿರ್ತಾರ ಅದಕ್ಕ ಮಡ್ಡಿ ಎಲ್ಲ ಹುಡುಗಿ ಮುಂದಿನ ಸಂಧಿಗೆ ಬಂದ ಏನ್ ಮಾಡುದು ಮಂಗಳಾರತಿ ಮಾಡ್ತಾರ ಮುಂದಿನ ಸಂಧಿಗೆ ಬಂದ ಮಾಸ್ತರ ಅವ್ರು ಏನ್ ಕೇಳ್ಯಾರ ನಿನ್ ಗೊತ್ತತನ ಏನ್ ಕೇಳ್ಯಾರು ನಿನ್ನ ದೋತ್ರ ತಾಚ್ಯ ಅವಂಗಾಗಿರಬಾರ್ದು ಒಟ್ಟೆ ಎದ್ದ ಏನ್ ಮಾಡ್ತಾರ ಮಾತಾಡಿದಾರ ಅವ್ರ ಒಟ್ಟೆ ಇದನ್ನೇ ಹೇಳ್ತಾರು ಮತ್ತು ಬರ್ತಾರ ಈಗನ್ನೇ ಬರ್ತಾರ ನನಗ ಗಂಡ ಬೇಕು ಅಂತಾರ ಮತ್ತು ಮತ್ತು ಗಂಡ ಬೇಕಾದ್ರು ಮಾತಾಡುವವ್ರ ಅದಕ್ಕ ಏನ್ ಹೇಳಿ ಹಾದ ಸಂದಿನ್ಯಾಗ ಏನಂತಂದು ಸೀರೆ ತಚ್ಚ ದೋತ್ರಕ್ಕೆ ಬೇಡ ದೋತ್ರ ಟಚ್ಚ ಸೀರೆಗೆ ಬೇಡ ಅಂತ ಹೇಳಿದ್ರು ನೋವ ಅದಕ್ಕೆ ಅವ್ರು ಏನ್ ಮಾಡ್ಕೊತಾರ ಅದಕ್ಕೆ ಈಗ ಬಂದು ಹೇಳಿದ್ರು ನಿಮಗೆ ನಾಶಕಾರ ಬರ್ತೈತಿ ಅಂತ ಮನೆ ಕೇಳ್ತಾರ ಅವ್ರ ಹೌದು ಅದಕ್ಕೆ ಯಾಕಪ್ಪ ಅಂತಂದ್ರ ಏನಾಯ್ತು ಹೆಂಗ ಕೇಳು ಅಂದಿದವ ಜಳಕ ಮಾಡಕತ್ತ ಹೊಳಗ್ ಹೋಗಿರ್ತಾನ ಹೊಳಗ್ ಹೋಗಿರ್ತಾನು ಇನ್ನು ತಂಗಿದಕ್ಕೆ ಆ ತಂಗಿದಕ್ಕೆ ಜಳಕ ಮಾಡಕ ಹೊಳಗ್ ಹೋಗಿರ್ತಾವ ಹೋಗಿರ್ತಾವು ಹೋದ ಕಾಲಕ್ಕೆ ಏನಕ್ಕಿತ್ತಿ ಏನಾಗಿರ್ತೈತಿ ಅಣ್ಣ ಜಳಕ ಮಾಡಿ ಅರವಿ ಇಟ್ಟಿರ್ತಾನಂತಮ್ಮ ಅಲ್ಲಿ ಇಟ್ಟಿರ್ತಾನು ವೀರ್ಯ ಬಿಟ್ಟಿರ್ತಾನವ ವೀರ ಸರನಾಗಿರ್ತೈತ ಇಕ್ಕಿ ಅರವಿ ಇರ್ಲಿದ್ದ ಕಾಲಕ್ಕ ಅಣ್ಣನ ಅರವಿ ತರಿಸ್ತಾಳಿಕ್ಕಿ ಇವ್ರು ಒಟ್ಟ ಹುಚ್ಚರು ಇವ್ರು ಅರವಿ ಬರ್ಬಿ ಯಾಕೆ ಬರೋದಿಲ್ಲ ಅದಕ್ಕ ಏನಾಯ್ತು ಅಣ್ಣನ ಅರವಿ ಧರಿಸಿ ವೀರ ಏನಿರ್ತೈತ ಆ ವೀರ್ಯದಿಂದ ನಿಮ್ಮ ತಂಗಿದ್ದಕ್ಕೆ ಗರ್ಭ ಧರಿಸಿದ ಗರ್ಭ ಧರಿಸಾರು ಮತ್ತು ನಿಮಗೆ ನಾಚಿಕೆ ಬರ್ತೈತಿ ಹಂಗ್ಯಾಕ್ ಮಾಡ್ತಿರು ಯಾಕಪ್ಪ ನೀವು ಒಳ್ಳೆ ದೊಡ್ಡ ಬಿಸಿಲ
ಸಂಧಿಗೆ ಬಂದ ಏನ್ ಮಾಡ್ಬೇಕು ಅವ್ರು ಆಚೆ ಕಡೆ ಮಾಲಾಶ್ರೀ ಹಾ ಬಾಳ ಚಂದ ಮಾತಾಡ್ತಾರು ಬಾಳ ಚಂದ ಹಾಡನು ಆಡ್ತಾರು ಬಾಳ ಚಂದ ಜನಪದ ಅಂತಾರು ಬಾಳ ಚಂದ ಕುಣಿತಾರು ಕುಣಿತಾರು ಮುಂದಿನ ಸಂಧಿಗೆ ಬಂದ ಏನ್ ಮಾಡ್ತಾರ ಮತ್ತೆ ಹೆಂಗೆಂಗ ಕುಣೋದು ಹೆಂಗೆಂಗ ಮಂದಿ ಕೂಗ್ ಹೊಡಿಸ್ತಾರ ಹೆಂಗೆಂಗ ಹಾಡ ಆಡ್ತಾರ ಹಂಗ ನೋಡನು ಜಗಳ ಮಾಡ್ತಿದ್ದಿ ಗಂಡ ಯುಗ ರಾಗ ನಡದ
ಲಕ್ಷ್ಮಣ